ರೆಕ್ಕೆಯನ್ನು ಕಳೆದುಕೊಂಡ್ರು ಹಕ್ಕಿಯಂತೆ, ಕಾಲನ್ನು ಕಳೆದುಕೊಂಡ್ರು ನವಿಲಿನಂತೆ, ಪ್ರತಿ ಕ್ಷಣ, ಪ್ರತಿ ನಿಮಿಷ, ಪ್ರತಿ ಸೆಕೆಂಡು ಪದ್ಮಾವತಿ ವಿಲವಿಲ ಅಂತ ಒದ್ದಾಡಿತು. ಹೀಗೇನು ಗೊತ್ತಾಯ್ತು? ಬಿದ್ದಾಡಿ, ಹಳೆ ಬಿದ್ದಾಡಿ. ನಿನಗೂ ತೊಳೆದು ಬಡ್ದು ದೊಡ್ಡಕ್ಕಿನ ಮಾಡಿದ್ದು ಮನೆ ಬಿಟ್ಟು ಓಡ ಬರೋದು ಕಲ್ಲಲೇ, ದುಡಿದು ನನ್ನ ತಮ್ಮಗ ಆಶ್ರಯ ಆಗ್ಲಿ. ನಿನ್ನ ಬೆಳೆಸಿ ದೊಡ್ಡಕ್ಕಿನ ಮಾಡಿದ್ದು ಈ ಅರಮನೆ ಬಂದ ಬಾಳೋದಕ್ಕಲ್ಲ, ನನ್ನ ಮನೆ ಬೆಳಗೋದಕ್ಕ. ನನ್ನ ತವರಿಗಾಗಿ, ನನ್ನ ತಮ್ಮನಿಗೋಸ್ಕರ ನಾನು ಏನು ಮಾಡೋದಕ್ಕೂ ಸಿದ್ಧ, ಏನು ಮಾಡೋದಕ್ಕೂ ಸಿದ್ಧ. ನಿನ್ನ ಅಣ್ಣನ ಮುಂದಿಟ್ಟುಕೊಂಡು ಈ ಮನೆಗೆ ಎಂಟ್ರಿ ಕೊಟ್ಟಿರುವುದು ನಿನ್ನ ಯೋಗಕ್ಷೇಮ ವಿಚಾರಿಸುವುದಕ್ಕಂತ ತಿಳಿದೆಯಲ್ಲ? ಅಲ್ಲ, ನಿನ್ನ ಜೀವನದಾಗ ಗಾಳಿ ಬಿರು ಗಾಳಿ ಎಬ್ಬಿಸುವುದಕ್ಕ. ನೋಡ್ತಾ ಇರು, ಸತ್ಯದಾಗ ಈ ಮನೆಗೆ ಬಂದ ಪ್ರಸತ್ತ ನಾನು ಸೃಷ್ಟಿಸಿದ ಸುಂದರ ಗಾಳಿ, ಭಯಾನಕ ಸುಂದರ ಗಾಳಿ. ನನ್ನ ತಮ್ಮನಿಗೆ ಮೋಸ ಮಾಡಿ ದೊಡ್ಡ ಶ್ರೀಮಂತನ ಜೊತೆ ಮದುವೆಯಾಗಿ ಸುಖವಾಗಿರಬಹುದು ಅನ್ಕೊಂಡಿದ್ಯಲ್ಲ? ಹೆಂಗೈತಿ ನಾನು ಬೀಸಿದ ಬಲೆ? ಬೀಸಿದ ಬಲಿಯೊಳಗ ಕ್ಷಣ ಕ್ಷಣಕ್ಕೂ ನೀನು ನೋವು ಅನುಭವಿಸ್ಬೇಕು. ಅವನ್ನ ನಾನು ನೋಡಿ ಸಂತೋಷ ಪಡಬೇಕು. ಈಗ ನನ್ನ ಹೊಟ್ಟೆಗೆ ಹಾಲು ಕೊಟ್ಟಷ್ಟು ಸಮಾಧಾನ ಆಯ್ತು. ನೋಡ್ತೀನಿ ನಿನಗ ಕ್ಷಣ ಕ್ಷಣಕ್ಕೂ ನರಕ ನರಕ ನೋಡಬೇಕು. ಹಾಗೆ ಮಾಡ್ದ